ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಒಂದು ಹೊಸ ಹೆಲ್ತ್ಗೆ ಸಂಬಂಧಪಟ್ಟದ್ದು ಒಂದು ಟಿಪ್ಸ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಇವಾಗ ಡ್ರೈ ಕಾಫ್ ಅಲರ್ಜಿ ಯಾರ್ಯಾರಿಗಿದೆ, ಒಣ ಕೆಮ್ಮಿನ ಅಲರ್ಜಿ, ರಾತ್ರಿ ಎಲ್ಲ ಮಲಗಿದಾಗ ಕಂಟಿನ್ಯೂಸ್ ಆಗಿ ಕೆಮ್ಮೋದು, ಆಮೇಲೆ ಸ್ವಲ್ಪ ತಂಪಾದ ಹವಾಗೆ ಹೋಗಿ ಬಂದರೆ, ಕೋಲ್ಡ್ ವೆದರ್ಗೆಲ್ಲ ಹೋಗಿ ಬಂದ ತಕ್ಷಣವೇ ಡ್ರೈ ಕಾಫ್ ಸ್ಟಾರ್ಟ್ ಆಗುತ್ತೆ. ಸೊ ಅಂಥವರೆಲ್ಲ ಅಲರ್ಜಿ ಇರೋರು ಏನು ಮಾಡಬೇಕು ಅಂತಂದರೆ, ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ಬಂದು, ಯೂಶ್ವಲಿ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ ಇವಾಗ ಸಿಗುತ್ತೆ. ಬೆಟ್ಟದ ನೆಲ್ಲಿಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಜೇನುತುಪ್ಪ ಜೊತೆಗೆ ಚೆನ್ನಾಗಿ ಕಲಸಿ ಒಂದು ಬಾಟಲಲ್ಲಿ ತುಂಬಿಡಬೇಕು. ಅದನ್ನು 21 ದಿನ ಇಡಬೇಕು. 21 ದಿನದವರೆಗೂ ತಿನ್ನಂಗಿಲ್ಲ. 21 ದಿನ ಆದಮೇಲೆ ಒಂದೊಂದೇ ಸ್ಪೂನು ಬೆಳಗ್ಗೆ ಹೊತ್ತು ಖಾಲಿ ಹೊಟ್ಟೆಯಲ್ಲಿ ಎಂಟಿ ಸ್ಟಮಕ್ಕಲ್ಲಿ ಅದನ್ನು ತಿಂತಾ ಬರಬೇಕು. ಸೊ ಹೀಗೆ ತಿಂತಾ ಬರೋದ್ರಿಂದ ಕ್ರಮೇಣವಾಗಿ ಇದು ಅಲರ್ಜಿ ಹಾಗೂ ಡ್ರೈ ಕಾಫ್ ಏನಿರುತ್ತೆ ಅದೆಲ್ಲ ಹೋಗುತ್ತೆ. ಇದು ತುಂಬಾ ಒಳ್ಳೆಯದು ಹೆಲ್ತ್ಗೆ. ನಿಮಗೆಲ್ಲ ಗೊತ್ತಿರ್ಬೋದು, ಬೆಟ್ಟದ ನೆಲ್ಲಿಕಾಯಿ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಜೇನುತುಪ್ಪ ಕೂಡ ಕಾಫ್ಗೆ ತುಂಬ ಒಳ್ಳೆಯದು. ಯೂಶ್ವಲಿ ಮಕ್ಕಳಿಗೆ ಕೂಡ ಅದನ್ನು ಕೊಡ್ತಾರೆ. ಸೊ ಯಾರ್ಯಾರಿಗೆ ಡ್ರೈ ಕಾಫ್ ಅಲರ್ಜಿ ಇದೆ, ಇದನ್ನು ಟ್ರೈ ಮಾಡಿ ಒಂದು ಸತಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ ತಿಳಿಸ್ಕೊಡಿ. ಮತ್ತು ಹೊಸ ಹೊಸ ಹೆಲ್ತ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಇಷ್ಟ ಆದರೆ ಲೈಕ್ ಕೊಡಿ. ಥ್ಯಾಂಕ್ ಯು.